ಬಿಗ್ ಬಾಸ್ 8 ನೋಡ್ತಾ ಇದ್ದೀರಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ ಬಿಗ್ ಬಾಸ್ ಮನೆಯಲ್ಲಿ ನಿನ್ನೆಯ ತಪ್ಪುಗಳನ್ನು ಇವತ್ತು ಆತ್ಮವಿಮರ್ಶೆ ಮಾಡಿಕೊಂಡರು ಅದರ ಬಗ್ಗೆ ಚರ್ಚೆಗಳು ನಡೆದವು ಸ್ಪರ್ಧೆಗಳು ಸದಸ್ಯರ ನಡುವೆ ಯಾವ ರೀತಿ ನಡೆಯಿತು ಹೇಗೆ ನಡೆಯಿತು ಯಾರು ಏನು ಮಾಡಬೇಕಿತ್ತು ಮಾಡಲಿಲ್ಲ ಅನ್ನೋದರ ಬಗ್ಗೆ ಚರ್ಚೆಗಳು ನಡೆಯಿತು ಈ ನಡುವೆ ಬಿಗ್ ಬಾಸ್ ಈ ಸ್ಪರ್ಧೆಗೆ ನಿಲ್ಲಿಸಿದಕ್ಕೆ ಮತ್ತು ನಿಲುವಿಗೆ ಕಾರಣವಾದದಕ್ಕೆ ಕಾರಣಗಳನ್ನು ಕೇಳಿ ಅದಕ್ಕೆ ಕಾರಣರಾದವರಿಗೆ ಮಸಿ ಬಳಿಯುವ ಟಾಸ್ಕ್ ಅನ್ನು ಕೊಟ್ಟರು ಇದರಲ್ಲಿ ನಿಧಿ ಪ್ರಶಾಂತ್ ನಿರ್ಮಲ ಇವರು ಮಸಿ ಬಳೆದುಕೊಂಡರು ಅದಾದ ಮೇಲೆ ಅದರ ವಿಮರ್ಶೆಯನ್ನು ಮಾಡತೊಡಗಿದರು ಬಿಗ್ ಬಾಸ್ಗೆ ಕಾರಣಗಳನ್ನು ಹೇಳತೊಡಗಿದರು ಇದರಲ್ಲಿ ಪ್ರಶಾಂತ್ ಸ್ವತಃ ತನ್ನದೇ ತಪ್ಪು ಅಂತ ಹೇಳತೊಡಗಿದರು ಜೊತೆಗೆ ಮಂಜು ಅವರು ಕ್ಯಾಪ್ಟನ್ನೇ ಸರಿ ಇಲ್ಲದ ಮೇಲೆ ಉಳಿದದ್ದು ಸರಿ ಇರುವುದಿಲ್ಲ ಅಂತ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು ಪ್ರಶಾಂತ್ ಅವರು ತಮ್ಮ ಸದಸ್ಯರ ಬಗ್ಗೆನೇ ತಮ್ಮ ತಂಡದ ಸದಸ್ಯರ ಬಗ್ಗೆನೇ ಕೆಲವು ಅಸಮಾಧಾನವನ್ನು ವ್ಯಕ್ತಪಡಿಸಿದರು ಇದಾದ ನಂತರ ತಮ್ಮ ತಪ್ಪಿನ ಅರಿವನ್ನು ಮತ್ತೊಮ್ಮೆ ಸರಿಪಡಿಸಿಕೊಂಡರು ಎಲ್ಲರೂ ವಾರಿ ಕೇಳತೊಡಗಿದರು ಇದಾದ ನಂತರ ಕ್ಯಾಪ್ಟನ್ಶಿಪ್ಗಾಗಿ ಅಂದರೆ ಮುಂದಿನ ವಾರ ಯಾರು ಕ್ಯಾಪ್ಟನ್ ಆಗಬೇಕು ಅನ್ನೋದಕ್ಕಾಗಿ ಒಂದು ಟಾಸ್ಕನ್ನು ಕೊಡಲಾಯಿತು ಈ ಟಾಸ್ಕಲ್ಲಿ ಮಸಿ ಬಳೆದುಕೊಂಡವರು ಆಡುವ ಹಾಗೆ ಇಲ್ಲ ಅಂತ ಬಿಗ್ ಬಾಸ್ ಹೇಳಿದರು ಅದರ ರೀತಿಯ ಕೇವಲ 10 ಜನ ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದರು ಈ ಸ್ಪರ್ಧೆಯ ಪ್ರಕಾರ ವೃತ್ತದಲ್ಲಿರುವ ಚೆಂಡುಗಳನ್ನು ಒಬ್ಬೊಬ್ಬರೇ ತಂದು ಬಾಸ್ಕೆಟ್ ಬಾಲ್ ಒಳಗೆ ಹಾಕಬೇಕು 10 ಜನ ಇದ್ದರೆ 9 ಚೆಂಡುಗಳಿರೋದು ಒಬ್ಬ ಇದರಿಂದ ಚೆಂಡು ಸಿಗದವರು ಔಟ್ ಆಗ್ತಾರೆ ಹಾಗೆ ಕೊನೆಯದಾಗಿ ಉಳಿದವರು ಈ ಸ್ಪರ್ಧೆಯಲ್ಲಿ ಗೆದ್ದು ಕ್ಯಾಪ್ಟನ್ ಆಗ್ತಾರೆ ಎನ್ನುವುದು ಆಟದ ನಿಯಮ ಅದೇ ರೀತಿ ಎಲ್ಲರೂ ಆಟ ಆಡಿದರು ಕೊನೆಯದಾಗಿ ಉಳಿದವರು ರಾಜೀವ್ ಅವರು ರಾಜೀವ್ ಅವರು ಉಳಿದು ಮುಂದಿನ ವಾರದ ಕ್ಯಾಪ್ಟನ್ ಆದರು ತಮ್ಮ ಕ್ಯಾಪ್ಟನ್ಶಿಪ್ಪಿಗೆ ತಮ್ಮೆಲ್ಲರ ಸಹಕಾರ ಬೇಕೆಂದು ಅವರು ಸದಸ್ಯರಲ್ಲಿ ಮನವಿ ಮಾಡಿಕೊಂಡರು ಮುಂದೆ ಎಂದಿನಂತೆ ಮಾತುಕತೆಗಳು ಮುಂದೆ ಯಾವ ರೀತಿ ಇರಬೇಕು ಎಂದು ರಾಜೀವ್ ಕೂಡ ಹೇಳಿದರು ಅದರಂತೆ ಸದಸ್ಯರು ಕೂಡ ಒಪ್ಪಿಕೊಂಡರು ಮುಂದೆ ಮಂಜು ಅವರ ತಮಾಷೆಯ ನುಡಿಗಳು ಎಂದಿನಂತೆ ಮುಂದುವರೆಯಿತು ರಾತ್ರಿ ರಘು ಅವರು ಹಾಡು ಬರೆದು ಹಾಡಿದರು ಇದರಿಂದ ಮನೆಯ ಸದಸ್ಯರು ಖುಷಿಪಟ್ಟರು ಸರಿ ಸ್ನೇಹಿತರೆ ಈ ದಿವಸದ ಇಷ್ಟು ಕಾರ್ಯಕ್ರಮಗಳು ಬಿಗ್ ಬಾಸ್ ಮನೆಯಲ್ಲಿ ನಡೆದವು ನಾಳೆ ಇನ್ನಷ್ಟು ವಿಚಾರದೊಂದಿಗೆ ಭೇಟಿ ಮಾಡೋಣ ಅಲ್ಲಿಯವರೆಗೆ ನಮಸ್ಕಾರ